कुमटा तालूकिन कागाल ग्राम पंचायती व्याप्तियल्लि 14 15ने हणकासु हागू परिशिष्ट जाति कल्याण निधि योजनेयल्लि शेकडा 25 अनुदानदल्लि परिशिष्ट मीसलु अनुदानद कामगारियल्लि हण दुर्बळकेयागि व्यापक अव्यवहार नडेदिदे एंदु कर्नाटक दलित संघर्ष समितिय जिल्लाध्यक्ष दूरु नीडिद अन्वय समाज कल्याण इलाखेय उपनिर्देशकि कामगारि नडेद स्थळक्के भेटि नीडि परिशीलने नडेसिदरु। ग्राम पंचायत 14 15ने हणकासु योजनेयल्लि परिशिष्ट जातिगे मीसलिट्ट शेकडा 25रष्टु अनुदानदल्लि 2017-18, 18-19, 19-20, 20-21 अनुदानगळन्नु ग्राम पंचायती अभिवृद्धि अधिकारी इंजिनियर हागू हिंदिन अध्यक्षे सरकारी बावि चरंडी सोलार इंटरलॉक कांक्रीट रस्ते पाइपलाइन अळवडिसुविके तडेगोडे सेरिदंते विविध कामगारिगळिगे एरडु बारी हण मंजूरि माडि हण गुळुम् माडिद्दारे ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮಂಜುನಾಥ್ ಕುಮಾರ್ ಆಗೇರ್ ನೇರ ಆರೋಪ ಮಾಡಿದ್ದಾರೆ। ಅಂಗಡಿಕೇರಿ ಪರಿಶಿಷ್ಟ ಜಾತಿ ಕಾಲೋನಿಗೆ ಸೋಲಾರ್ ದೀಪ ಅಳವಡಿಸಲು 2017-18ನೇ ಸಾಲಿನಲ್ಲಿ 14ನೇ ಹಣಕಾಸು ಯೋಜನೆಯಲ್ಲಿ 19,03,000 ಅನುದಾನ ಕಾಂಕ್ರೀಟ್ ರಸ್ತೆಗೆ ಇಂಟರ್ಲಾಕ್ ಅಳವಡಿಸಲು 46,08,001 2016-17, 17-18ನೇ ಸಾಲಿನಲ್ಲಿ ಸರ್ಕಾರಿ ಬಾವಿ ಸುಧಾರಣೆಗೆ 169,220 ಅನುದಾನ 2020-21ನೇ ಸಾಲಿನಲ್ಲಿ ಸರ್ಕಾರಿ ಬಾವಿ ಸುಧಾರಣೆಗೆ 149,927 ರೂಪಾಯಿ ಅನುದಾನ ಅಗನಾಶಿನಿಯಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ಬಾವಿ ನಿರ್ಮಾಣಕ್ಕೆ 99,746 ಅನುದಾನ ಅಂಗಡಿಕೇರಿಯಲ್ಲಿ ಚರಂಡಿ ನಿರ್ಮಾಣಕ್ಕೆ 2020-21ನೇ ಸಾಲಿನಲ್ಲಿ 382,904 ಹಾಗೂ 2018-19ನೇ ಸಾಲಿನಲ್ಲಿ 84,226 ಚರಂಡಿಗೆ 2019-20 ಹಾಗೂ 2020-21 ರಲ್ಲಿ 507,573 ಮತ್ತು 2016-17, 18-19 ರಲ್ಲಿ 86,000 ಅನುದಾನ ಗುಡಕಾಗಲ್ ಪರಿಶಿಷ್ಟ ಕಾಲೋನಿಯ ರಸ್ತೆ ಇಂಟರ್ಲಾಕ್ ಕಾಂಕ್ರೀಟ್ ರಸ್ತೆಗೆ 1,00,000 ರೂಪಾಯಿ ಅನುದಾನ ಅಂಗಡಿಕೇರಿ ಪರಿಶಿಷ್ಟ ಜಾತಿ ಕಾಲೋನಿಗೆ ತೆರಳುವ ರಸ್ತೆಗೆ 46,000 ಚರಂಡಿಗೆ 1.3 ಲಕ್ಷ ಬಾವಿ ಮತ್ತು ಪೈಪ್ಲೈನ್ ಅಳವಡಿಸಲು 1.64 ಲಕ್ಷ ಅನುದಾನ ಅಗನಾಶಿನಿಯಲ್ಲಿ ತಡೆಗೋಡೆ ನಿರ್ಮಾಣಕ್ಕೆ 86,507 ಅನುದಾನ ಚರಂಡಿ ನಿರ್ಮಾಣಕ್ಕೆ 1.63 ಲಕ್ಷ ರೂಪಾಯಿ ಮತ್ತು 79,783 ಹಾಗೂ 2020-21ನೇ ಸಾಲಿನ 15ನೇ ಹಣಕಾಸು ಯೋಜನೆಯಲ್ಲಿ ಚರಂಡಿ ನಿರ್ಮಾಣಕ್ಕೆ 1.6 ಲಕ್ಷ ರೂಪಾಯಿ ಅನುದಾನ ದುರ್ಬಳಕೆಯಾಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮಂಜುನಾಥ್ ಕುಮಾರ್ ಅಗೇರ್ ಆರೋಪಿಸಿ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಪತ್ರ ಬರೆದು ಪರಿಶಿಷ್ಟ ಜಾತಿಯ ಅನುದಾನದಲ್ಲಿ ಅವ್ಯವಹಾರವಾಗಿದೆ ಈ ಬಗ್ಗೆ ಪರಿಶೀಲಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ ಹಿನ್ನೆಲೆ ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕಿ ಭಾರತಿ ಆಚಾರಿ ಭೇಟಿ ನೀಡಿ ಕಾಮಗಾರಿ ಪರಿಶೀಲಿಸಿದರು। ಇಂಜಿನಿಯರ್ ಅಂದಾಜು ಪಟ್ಟಿ ಸಿದ್ಧಪಡಿಸಿದ ರೀತಿಯಲ್ಲಿ ಗುತ್ತಿಗೆದಾರ ಕಾಮಗಾರಿ ನಡೆಸಿದ್ದಾರೆ ಹಣದಲ್ಲಿ ಯಾವುದೇ ದುರ್ಬಳಕೆಯಾಗಿಲ್ಲ ಎಂದು ಕಾಗಾಲ್ ಗ್ರಾಮ ಪಂಚಾಯಿತಿ ಪಿಡಿಓ ಪ್ರತಿಕ್ರಿಯಿಸಿದರು। ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮಂಜುನಾಥ್ ಕುಮಾರ್ ಆಗೇರ್ ಮಾತನಾಡಿ ಕಾಗಾಲ್ ಗ್ರಾಮ ಪಂಚಾಯಿತಿನಲ್ಲಿ ಪರಿಶಿಷ್ಟ ಜಾತಿಗೆ ಶೇಕಡಾ 25ರಷ್ಟು ಮೀಸಲು ಅನುದಾನದಲ್ಲಿ ಬಾವಿ ಚರಂಡಿ ಕೆಲಸ ಸಮರ್ಪಕವಾಗಿ ನಡೆದಿಲ್ಲ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಹಣ ದುರ್ಬಳಕೆಯಾಗಿದ್ದು ಸೋಲಾರ್ ದೀಪ ಅಳವಡಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅದರ ಕುರಿತು ಸಮಗ್ರ ತನಿಖೆಯಾಗಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಲಾಗಿದೆ ಆ ಪ್ರಕರಣ ತನಿಖೆಯ ಹಂತದಲ್ಲಿದೆ ಎಂದರು। ನಮ್ಮ ಕಾಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 14ನೇ ಹಣಕಾಸು ಯೋಜನೆಯಲ್ಲಿ ಕೆಲವಷ್ಟು 28% ಅನುದಾನ ನಮ್ಮ ಎಸ್ಎಸ್ಟಿ ಅವರಿಗೆ ಇರ್ತದೆ ಅದು ಯಾವ ಕೆಲಸನೂ ಸರಿಯಾಗಿ ಪೂರಕವಾಗಿ ಅವರಿಗೆ ಒಂದು ಗುಣಮಟ್ಟದ ಕೆಲಸ ಆಗಿರೋದಿಲ್ಲ ಹಣ ಹಾಕಿದ್ದಾರೆ ಲಕ್ಷಗಟ್ಟಲೆ ಹಣ ಹಾಕಿದ್ದಾರೆ ಆದರೆ ಅದರಿಂದ ಯಾವುದೇ ಉಪಯೋಗ ಇಲ್ಲ ಈವನ್ ಚರಂಡಿ ಇರಬಹುದು ಅಥವಾ ಒಂದು ಬಾವಿ ಕೆಲಸ ಇರಬಹುದು ಯಾವುದರಲ್ಲೂ ಸರಿಯಾಗಿ ನಡೆಕೊಂಡಿಲ್ಲ ಹಾಗಾಗಿ ನಾವು ಇದನ್ನ ಆ ಹಣವನ್ನು ಮತ್ತೆ ಹೊಸದಾಗಿ ಮಾಡಿಸಬೇಕು ಕೆಲಸವನ್ನು ಅದನ್ನ ಅವ್ಯವಹಾರ ಅನ್ನಬಹುದು ಅಥವಾ ಅಧಿಕಾರಿಗಳ ಈವನ್ ಪಿಡಿಓ ಇರಬಹುದು ಇಂಜಿನಿಯರ್ ಇರಬಹುದು ಅವರ ಕೆಲಸದ ಅಧ್ಯಕ್ಷತೆ ಇರಬಹುದು ಅಂತ ಸರ್ಕಾರ ನಿರ್ಧಾರ ಮಾಡಬೇಕು। ಮತ್ತೊಂದು ವಿಷಯ ಏನು ಹೇಳ್ತೇನೆ ಅಂದರೆ ಇದೇ ಹಿಂದೆ 2018-19ರಲ್ಲಿ ಇದೇ ಪಂಚಾಯತ್ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿಗೆ 8 ಲಕ್ಷ ರೂಪಾಯಿ ಸೋಲಾರ್ ಬಂದಿತ್ತು ಆ ಸೋಲಾರ್ ಸಹಿತ ಅವ್ಯವಹಾರವಾಗಿ ನಾನು ಅದನ್ನು ಕಂಪ್ಲೇಂಟ್ ಅನ್ನು ಮಾಡಿದೆ ಈಗ ತನಿಖೆಯಲ್ಲಿದೆ ಹಾಗಾಗಿ ಇದೊಂದು ಹೊಸ ಮಟ್ಟದ ಒಂದು ಅವ್ಯವಹಾರ ಅನ್ನೋಕ್ಕಿಂತ ಗುಣಮಟ್ಟ ಅಲ್ಲಿರುವಂಥ ಕಾಮಗಾರಿ ಉದಾಹರಣೆಗೆ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋದರೆ ನಮ್ಮ ಇಲ್ಲಿ ಅಂಗವಿಕಲರಾಗಿ ಏನಂತ ಹೇಳಿದ್ದಾರೆ ಈಗ ನಾನು ಹೇಳ್ತಾ ಇರೋದು ಸಾಮಾನ್ಯ ಜನರಿಗೆ ಆ ಏಣಿಲಿ ಹತ್ತಲಿಕ್ಕೆ ಸಾಧ್ಯ ಇಲ್ಲ ಒಬ್ಬ ಅಂಗವಿಕಲ ಅಲ್ಲಿ ಹತ್ತಲಿಕ್ಕೆ ಸಾಧ್ಯ ಇದೆಯೋ ಅದರ ನಂತರ
ಸೇಫ್ಟಿ ಗೆ ಆಜುಬಾಜು ರೈಲಿಂಗ್ ಅನ್ನು ಇಡಬೇಕಾಗುತ್ತದೆ ಅದು ಯಾವುದು ಇಲ್ಲ ಈ ರೀತಿ ಅರ್ಧಂಬರ್ದ ಕೆಲಸ ಮಾಡುವುದು ಆ ಅರ್ಧಂಬರ್ದ ಕೆಲಸಕ್ಕೆ ಹೆಚ್ಚಿನ ಅನುದಾನ ಹಾಕ್ತಾ ಇದ್ದಾರೆ ಪಂಚಾಯತ್ ಹಣ ಒಂದು ಗ್ರಾಮಕ್ಕೆ ಹೇಗೆ ಅಭಿವೃದ್ಧಿ ಸಿಗ್ತದೆ ಗ್ರಾಮ ಹೇಗೆ ಅಭಿವೃದ್ಧಿ ಆಗಬೇಕು ಸರ್ಕಾರ ಹಣ ಕೊಡ್ತದೆ ಆದರೆ ಪಂಚಾಯತ್ ಏನು ಮಾಡ್ತದೆ ಅಂದ್ರೆ ಅದನ್ನ ಬಳಸಿಕೊಳ್ಳಕ್ಕೆ ಗೊತ್ತಾಗ್ತಾ ಇಲ್ಲ ಹಾಗಾಗಿ ಈ ಒಂದು ವಿಷಯದಲ್ಲಿ ನನ್ನ ದೂರನ್ನು ದೂರ ಇರ್ತದೆ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ಉಪನಿರ್ದೇಶಕಿ ಭಾರತಿ ಆಚಾರಿ ಮಾತನಾಡಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮಂಜುನಾಥ್ ಪಟಗಾರ್ ಅವರು ಕಾಗಾಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿಯ ಮೀಸಲು ಅನುದಾನದಲ್ಲಿ ಅವ್ಯವಹಾರ ನಡೆದಿದೆ ಎಂದು ದೂರು ನೀಡಿದ ಹಿನ್ನೆಲೆ ಕಾಮಗಾರಿ ನಡೆದ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಲಾಗಿದ್ದು ಲೋಪದೋಷದ ವರದಿ ಸಿದ್ಧಪಡಿಸಿ ಮೇಲಾಧಿಕಾರಿಗಳಿಗೆ ಕಳುಹಿಸಲಾಗುತ್ತದೆ ಎಂದರು ಕಾಗಲ್ ಪಂಚಾಯತ್ ವ್ಯಾಪ್ತಿಯ ಬಜಾತಿ ಕಾಲೋನಿಗೆ ಭೇಟಿ ನೀಡಿದಾಗ ಕೆಲವೊಂದು ದೂರುಗಳು ಬಂದಿತ್ತು ಶ್ರೀ ಮಂಜುನಾಥ್ ಕುಮಾರ್ ಆಗಿರೋರು ಸದರಿ ವ್ಯಾಪ್ತಿಯಲ್ಲಿ ಕಾಮಗಾರಿಗಳ ಬಗ್ಗೆ ದೂರು ನೀಡಿರುತ್ತಾರೆ ಖುದ್ದಾಗಿ ದಿನಾಂಕ 27/9/2021 ಸ್ಥಳಕ್ಕೆ ಭೇಟಿ ನೀಡಲಾಯಿತು ಕಾಮಗಾರಿಯನ್ನು ಅವರ ಸಮ್ಮುಖದಲ್ಲಿ ಪರೀಕ್ಷೆ ಮಾಡಲಾಯಿತು ಕಾಗಲ್ ಗ್ರಾಮ ಪಂಚಾಯಿತಿ ಪಿಡಿಒ ಮಂಜುನಾಥ್ ನಾಯಕ್ ಮಾತನಾಡಿ ಕಾಮಗಾರಿಗಳಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಆರೋಪದ ಕುರಿತು ಕಾಮಗಾರಿಯನ್ನ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಪರಿಶೀಲಿಸಿದ್ದಾರೆ ಅವರಿಗೆ ಪ್ರಾಥಮಿಕ ಹಂತದಲ್ಲಿ ಸೂಕ್ತ ದಾಖಲೆ ಪತ್ರಗಳನ್ನು ಒದಗಿಸಲಾಗಿದೆ ಇನ್ನು ಹೆಚ್ಚಿನ ದಾಖಲೆ ಪತ್ರಗಳನ್ನು ನೀಡಲಾಗುತ್ತದೆ ಅವ್ಯವಹಾರದ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ ಎಂದರು